हेलो गाइस वेलकम बैक टू माय चैनल सिंपल मनु ननत्र इदेव तुंदु सूपर क्रेजी गैजेट इवंदु गैजेट नानु अमेज़न अल्ली आर्डर माडिरुवंतद्दु सो इदु नाइस अवरदु ओंदु सूपर क्रेजी हेयर बड्स अंत हेळबहुदु सो ई ओंदु हेयर बड्स न नानु यूज माडिल्ल इदु अंतल्ल याव ओंदु हेयर बड्स नानु इदुवरेगू कूड यूज माडिल्ल अदक्कोस्कर ई ओंदु हेयर बड्स अन्नु अमेज़न अल्ली आर्डर माडिदे इदर ओंदु MRP प्राइस केळिद्रे नीवु 3499 रूपाय इदे सो इदु MRP 3499 ಆದರೆ ನನಗೆ 87% ಏನೋ ಆಫರ್ ಇತ್ತು ಸೊ ನನಗೆ ಕೇವಲ ಒಂದು 800 ರೂಪಾಯಿಗೆ ಈ ಒಂದು ಗ್ಯಾಜೆಟ್ ಸಿಕ್ಕಿದೆ ಲಿಂಕ್ ಅನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ ಈ ಒಂದು ಗ್ಯಾಜೆಟ್ ನೀವು ಕೂಡ ಪರ್ಚೇಸ್ ಮಾಡಬಹುದು ಅದಕ್ಕಿಂತ ಮೊದಲು ಇದರ ಒಂದು ಫೀಚರ್ಸ್ ಏನಿದ್ರೆ ಕ್ವಾಲಿಟಿ ಯಾವ ರೀತಿ ವರ್ಕ್ ಆಗುತ್ತೆ ಸಕತ್ತಾಗಿ ಬರುತ್ತಾ ಎಲ್ಲವನ್ನೂ ಕೂಡ ಟೆಸ್ಟ್ ಮಾಡೋಣ ಇವಾಗ ಇದರ ಒಂದು ಫೀಚರ್ಸ್ ಬಗ್ಗೆ ಮಾತಾಡೋದಾದ್ರೆ ಇದು ಎಷ್ಟು ಪ್ಲೇ ಬ್ಯಾಕ್ ಬರುತ್ತೆ ಅಂತಂದ್ರೆ ನೀವು ಒಂದು ಸಲ ಚಾರ್ಜ್ ಮಾಡಿದ್ರೆ ಇದು 40 ಅವರ್ಸ್ ಪ್ಲೇ ಬ್ಯಾಕ್ ಬರುತ್ತೆ ಅಂದ್ರೆ 40 ಅವರ್ಸ್ ಈ ಒಂದು ಏರ್ ಬಡ್ಸ್ ಅನ್ನು ನೀವು ಯೂಸ್ ಮಾಡಬಹುದು ನೈಸ್ ಅವರ್ದು ತುಂಬಾ ಬೆಸ್ಟ್ ಕ್ವಾಲಿಟಿ ಏರ್ ಬಡ್ಸ್ ಇದೆ ಅಂತ ನಾನು ಅನ್ಕೊಳ್ತೀನಿ ಸೊ ಇದು ವಾಯ್ಸ್ ಅಸಿಸ್ಟೆಂಟ್ ಆಗಿ ಕೂಡ ವರ್ಕ್ ಆಗುತ್ತೆ ಹಾಗೆ ಇದೊಂದು ವಾಟರ್ ರೆಸಿಸ್ಟೆನ್ಸ್ ಆಗಿ ಕೂಡ ಯೂಸ್ ಮಾಡ್ತಾ ಹೋಗ್ಬೋದು ಸೊ ಅದಕ್ಕೆ ಇದನ್ನು ಓಪನ್ ಮಾಡಿ ನೋಡೋಣ ಏನೆಲ್ಲ ಇದೆ ಎಷ್ಟು ಚೆನ್ನಾಗಿದೆ ಅಂತ ಏರ್ ಬಡ್ಸ್ ಬಗ್ಗೆ ನನಗೆ ಅಷ್ಟೊಂದಾಗಿ ಐಡಿಯಾ ಇಲ್ಲದೆ ಇರೋದ್ರಿಂದ ಇದ್ರ ಬಗ್ಗೆ ಜಾಸ್ತಿ ಹೇಳೋಕ್ಕಾಗೋದಿಲ್ಲ ಸೊ ಅದಕ್ಕೆ ಓಪನ್ ಮಾಡಿ ಯಾವ ರೀತಿ ಇದೆ ಅಂತ ತಿಳ್ಕೊಳ್ತೋಣ ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಬಟನ್ ಫ್ರೀ ಆಗಿರುತ್ತೆ ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಸೊ ಗಮನಿಸ್ತಾ ಇರ್ಬೋದು ಬಾಕ್ಸ್ ನೋಡೋದಕ್ಕೆ ನಮಗೆ ಈ ರೀತಿ ಸಿಗುತ್ತೆ ಇದರಲ್ಲಿ ಏನೆಲ್ಲ ಫ್ಯೂಚರ್ಸ್ ಇದೆ ಅಂತ ನೀವೇ ಇಲ್ಲಿ ನೋಡ್ಕೋಬಹುದು ಗಮನಿಸ್ತಾ ಇರ್ಬೋದು ಈ ರೀತಿ ಸಖತ್ತಾಗಿ ಕ್ರೇಜಿ ಆಗಿದೆ ಅಂತ ಹೇಳ್ಬೋದು ಸೊ ಅದಕ್ಕೆ ಈ ಒಂದು ಬಾಕ್ಸ್ ಅನ್ನು ಅನ್ಬಾಕ್ಸಿಂಗ್ ಮಾಡೋಣ ಆವಾಗಲೇ ನಾನು MRP ಬಗ್ಗೆ ಹೇಳಿದೆ ಇಲ್ಲಿ ನೀವು ಎಲ್ಲ ಒಂದು ಡೀಟೇಲ್ಸ್ ಅನ್ನು ನೋಡ್ಕೋಬಹುದು ಸೊ ಅದಕ್ಕೆ ಈ ಒಂದು ಬಾಕ್ಸ್ ಅನ್ನು ಇವಾಗ ಅನ್ಬಾಕ್ಸ್ ಮಾಡೋಣ ಸೊ ಬಾಕ್ಸ್ ಅನ್ನು ಓಪನ್ ಮಾಡಿದ ತಕ್ಷಣ ಈ ಒಂದು ಕಾರ್ಡ್ ನಿಮಗೆ ಸಿಗುತ್ತೆ ಥ್ಯಾಂಕ್ ಯು ಫಾರ್ ಯುವರ್ ಪರ್ಚೇಸ್ ಅಂತ ಇಲ್ಲಿ ಗಮನಿಸ್ತಿರ್ಬೋದು ಇದನ್ನು ನೀವು ಸ್ಕ್ಯಾನ್ ಮಾಡಿ ನಿಮ್ಮ ಒಂದು ರಿವಾರ್ಡ್ ಅನ್ನು ನೀವು ಪಡ್ಕೋಬಹುದು ಸದ್ಯಕ್ಕೆ ನನಗೇನು ಯೂಸ್ ಇಲ್ಲ ನಿಮಗೆ ಬೇಕಾದರೆ ಸ್ಕ್ಯಾನ್ ಮಾಡ್ಕೊಳ್ಳಿ ಇಲ್ಲೇ ಇರುತ್ತೆ ನೆಕ್ಸ್ಟ್ ನಮಗೆ ಸಿಗುವಂಥದ್ದು ಒಂದು ಯೂಸರ್ ಮ್ಯಾನ್ಯುವಲ್ ಸಿಗುತ್ತೆ ನಮಗೆ ಹಾಗೆ ಒಂದು ವಾರಂಟಿ ಕಾರ್ಡ್ ಕೂಡ ಸಿಗುತ್ತೆ ಇದನ್ನು ಸ್ಕ್ಯಾನ್ ಮಾಡಿ ನೀವು ವಾರಂಟಿ ಕಾರ್ಡನ್ನು ಕ್ಲೈಮ್ ಮಾಡ್ತಾ ಹೋಗ್ಬೋದು ಹಾಗೆ ನೈಸ್ ಅವ್ರದ್ದು ಕೆಲವೊಂದಷ್ಟು ಸ್ಟಿಕ್ಕರ್ ಸಿಗುತ್ತೆ ಇದನ್ನು ನೀವು ಎಲ್ಲಿ ಬೇಕಾದರೂ ಅಂಟಿಸ್ಕೋಬೋದು ತುಂಬ ಸಖತ್ತಾಗಿ ಕಾಣುತ್ತೆ ಅಂತ ಹೇಳ್ಬೋದು ಇದನ್ನೆಲ್ಲ ಸೈಡ್ಗಳನ್ನ ಇವಾಗ ಫೈನಲಿ ನಮಗೆ ಈ ಒಂದು ಏರ್ ಬಡ್ಸು ಹಾಗೆ ಈ ಒಂದು ಚಾರ್ಜರ್ ಸಿಗುತ್ತೆ ಒಂದು ಒಳ್ಳೆ ಕ್ವಾಲಿಟಿಯ ಒಂದು ಪಿನ್ ಚಾರ್ಜರ್ ಕೇಬಲ್ ಅನ್ನು ಕೊಟ್ಟಿದ್ದಾರೆ ಒಂದು ಸಖತ್ತಾಗಿದೆ ಅಂತ ಹೇಳ್ಬೋದು ಈ ಒಂದು ಪ್ರೈಸ್ಗೆ ಇನ್ನು ಫೈನಲಿ ಒಂದು ಏರ್ ಬಡ್ಸ್ ಅನ್ನು ಓಪನ್ ಮಾಡೋಣ ಓಪನ್ ಮಾಡ್ತಾ ಇದ್ದೀನಿ ಇವಾಗ ಈ ರೀತಿ ನೋಡೋದಕ್ಕೆ ಸಿಗುತ್ತೆ ನಿಮಗೆ ನಾಯ್ಸ್ ಅಂತ ಇದನ್ನು ಓಪನ್ ಮಾಡಬೇಕು ಅಂತಂದರೆ ಈ ರೀತಿ ಓಪನ್ ಮಾಡುವಂಥದ್ದು ನೀವು ಸೊ ಗಮನಿಸ್ತಾ ಇರ್ಬೋದು ಇವಾಗ ಚಾರ್ಜ್ ಇದೆ ಆಲ್ರೆಡಿ ಇವಾಗ ರೆಡ್ ತೋರಿಸ್ತಾ ಇದೆ ಚಾರ್ಜ್ ಖಾಲಿ ಆಗಿದೆ ಅನಿಸುತ್ತೆ ಲೆಫ್ಟ್ ಟು ರೈಟು ಈ ರೀತಿ ಸಖತ್ತಾಗಿ ಒಂದು ಇಯರ್ ಬಡ್ಸ್ನ ಬಿಲ್ಡ್ ಮಾಡಿದ್ದಾರೆ ಬಾಕ್ಸ್ ನೋಡೋದಕ್ಕೆ ಸ್ವಲ್ಪ ಚೆನ್ನಾಗಿ ಕಂಡಿದ್ರು ಕೂಡ ಒಳಗಡೆ ಮಾತ್ರ ಸಖತ್ತಾಗಿದೆ ಇಯರ್ ಬಡ್ಸ್ ಅಂತ ಹೇಳ್ಬೋದು ಓಪನ್ ಮಾಡಿದಾಗ ಈ ರೀತಿ ನಮಗೆ ನೋಡೋದಕ್ಕೆ ಸಿಗುತ್ತೆ ಇದನ್ನು ನಂತರ ಯೂಸ್ ಮಾಡ್ತಾ ಹೋಗೋಣ ಇನ್ನು ಇದನ್ನು ಚಾರ್ಜ್ ಮಾಡಬೇಕು ಅಂತಂದರೆ ನಾರ್ಮಲ್ ಆಗಿ ಇಲ್ಲಿ ಸಿ ಪಿನ್ ಚಾರ್ಜರ್ ಪೋರ್ಟನ್ನು ಕೊಟ್ಟಿದ್ದಾರೆ ಇಲ್ಲಿ ನೀವು ಚಾರ್ಜನ್ನು ಮಾಡ್ಕೋಬೋದು ಸೊ ನೀವು ಚಾರ್ಜ್ ಮಾಡೋದಕ್ಕೆ ಯಾವುದೇ ರೀತಿಯಾದ ಒಂದು ಅಡಾಪ್ಟರ್ ಕೊಟ್ಟಿಲ್ಲ ಸೊ ನಿಮ್ಮ ಒಂದು ಅಡಾಪ್ಟರ್ನ ಯೂಸ್ ಮಾಡ್ಕೋಬೇಕಾಗುತ್ತೆ ಚಾರ್ಜಿಂಗ್ ಕೇಬಲ್ ಮಾತ್ರ ನಮಗೆ ಕೊಟ್ಟಿರುವಂಥದ್ದು ಇನ್ನು ಈ ಒಂದು ಏರ್ ಬಡ್ಸನ್ನು ಇವಾಗ ಆನ್ ಮಾಡಿ ನೋಡೋಣ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಇವಾಗ ನನ್ನ ಒಂದು ಮೊಬೈಲಲ್ಲಿ ಬ್ಲೂಟೂತನ್ನು ಆನ್ ಮಾಡ್ಕೊಳ್ತೀನಿ ಸೊ ಬ್ಲೂಟೂತನ್ನು ಆನ್ ಮಾಡ್ಕೊಂಡ ನಂತರ ಈ ರೀತಿಯಾದ ಇಂಟರ್ಫೇಸ್ ಬರುತ್ತೆ ಇಲ್ಲಿ ನೋಡ್ಬೋದು ನಾಯ್ಸ್ 1 ಅಂತ ಇಲ್ಲಿ ಒಂದು ನೋಟಿಫಿಕೇಶನ್ ಬಂತು ಇದರ ಮೇಲೆ ಪೇರ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ ಪೇರ್ ಆದ ನಂತರ ಇವಾಗ ಅಲೋ ಆಕ್ಸೆಸ್ನ ಕ್ಲಿಕ್ ಮಾಡಿ ಪೇರ್ ಮೇಲೆ ಕ್ಲಿಕ್ ಮಾಡಿ ಸೊ ಕಂಪ್ಲೀಟಾಗಿ ಕನೆಕ್ಟ್ ಆಯಿತು 90% ಚಾರ್ಜ್ ಅಂತ ಬರ್ತಾ ಇದೆ ಚಾರ್ಜ್ ಇದೆ ನಾನು ಇಲ್ಲ ಅಂತ ಅಂದ್ಕೊಂಡಿದ್ದೆ ಒಂದು ಸಾಂಗನ್ನು ಪ್ಲೇ ಮಾಡ್ತೀನಿ ಸಖತ್ತಾಗಿ ಬರುತ್ತಾ ಅಂತ ನಾನು ನಿಮಗೆ ಕೇಳಿಸೋದಕ್ಕಾಗಲ್ಲ ಸದ್ಯಕ್ಕೆ ಒಂದು ಸಾಂಗನ್ನು ಪ್ಲೇ ಮಾಡಿದೆ ಈ ಒಂದು ಏರ್ ಬಡ್ಸಲ್ಲಿ ಹೇಗೆ ಬಂತು ಅಂತ ನನ್ನ ಒಂದು ರಿವ್ಯೂನೇ ಕೇಳೋದಾದರೆ ನೀವು ಕಂಪ್ಲೀಟಾಗಿ ತುಂಬ ಸಖತ್ತಾಗಿ ಬಂತು ಅಂತ ನಾನೇನು ಹೇಳೋದಿಲ್ಲ ನನ್ನ ಹತ್ರ ಒಂದು ಹಳೆ ಬ್ಲೂತೂತ್ ಇತ್ತು ಬೋಲ್ಟ್ ಕಂಪ್ನಿದು ಸೊ ಅದೇ ಇದಕ್ಕಿಂತ ಎಷ್ಟೋ ಸಖತ್ತಾಗಿ ಬರ್ತಿತ್ತು ಅಂತ ಹೇಳ್ತೀನಿ ಇದು ಓಕೆ ಓಕೆ ಅಂತ ಅನ್ಬೋದು ಇದು ಒಂದು ರೇಂಜ್ಗೆ ಬರುತ್ತೆ ಸೊ ಬೇಸ್ಗೀಸ್ ಎಲ್ಲ ಒಂದು ಓಕೆ ಅಂತ ಹೇಳ್ಬೋದು ನೀವು ಇದನ್ನು ನಾರ್ಮಲ್ ಆಗಿ ಒಂದು 700 ರೂಪಾಯಿ 800 ರೂಪಾಯಲ್ಲಿ ಒಂದು ಒಳ್ಳೆ ಹೇರ್ ಬಡ್ಸನ್ನು ಹುಡುಕ್ತಾ ಇದ್ದೀರಿ ಅಂತಂದರೆ ತುಂಬ ಸಖತ್ತಾಗಿರುವಂಥ ಹೇರ್ ಬಡ್ಸು ಪರ್ಚೇಸ್ ಮಾಡ್ಕೊಳ್ಳಿ ಇದರ ಒಂದು ಲಿಂಕು ಅಮೆಝಾನಲ್ಲಿ ಇರುತ್ತೆ ಅಥವಾ ನೈಸ್ 1 ಅಂತ ನೀವು ಸರ್ಚ್ ಮಾಡಿದ್ರೆ ಸಾಕು ನಿಮಗೆ ಇದು ಅಮೆಝಾನಲ್ಲಿ ಟಾಪಲ್ಲಿ ಬರುತ್ತೆ ನೀವು ಇದನ್ನು ಯೂಸ್ ಮಾಡ್ತಾ ಹೋಗ್ಬೋದು ಈ ಒಂದು ರಿವ್ಯೂ ಹೇಗಿತ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನನಗೆ ಗೊತ್ತಿರೋ ಮಟ್ಟಿಗೆ ಈ ಒಂದು ಇಯರ್ ಬಡ್ಸ್ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ ಸೊ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಥ್ಯಾಂಕ್ ಯು